ದಯಾಳಿಗೆ ಗನ ಬಲಯ ಮಾಮಿ ಮನುಡಿ ನಂಬಿಲಿಯಪ್ಪ ಅಮ್ಮ ನಿಮ್ಮನುಡಿ ನಂಬಿದೆ ಎನ್ನಮ್ಮ ನಿಮ್ಮನುಡಿ ನಂಬಿದೆ ನಮ್ಮ ರಾಮಾಯ ರಾಮ ಭದ್ರಾಯ ರಾಮಚಂದ್ರಾಯ ವೇದಸೇ ರಾಮಾಯ ರಾಮ ಭದ್ರಾಯ ರಾಮಚಂದ್ರಾಯ ವೇದಸೇ ನಾಥಾಯ ರಘುನಾಥಾಯ ಸೀತಾಪನಯೇ ನಮಸ್ತೆ ನಮಸ್ತೆ ನಮಃ ದೇವದೇವ ಬ್ರಹ್ಮಚರ್ಯ ಆಶ್ರಮದಲ್ಲಿರುವ ನನ್ನನ್ನು ತಮ್ಮ ಪಾದಸೇವಕನಾಗಿ ಸ್ವೀಕರಿಸಬೇಕೆಂದು ಬೇಡುವೆನು ಸ್ವಾಮಿ. ಮಾರುತಿ, ನಿನ್ನ ವಿನಯ ವಚನಗಳಿಗೆ ಮನಸೋತಿರುವೆನು. ಮಾರುತಿ, ನೀನು ಇಲ್ಲಿ ವಾಸ ಮಾಡಲು ಕಾರಣವೇನು? ಈ ಪ್ರಾಂತ್ಯದ ವಿಚಾರವೇನು? ಪ್ರಭು, ಕೇಸರಿ ಎಂಬ ಕಪಿಕುಲಾಧ್ಯಕ್ಷನ ಧರ್ಮಪತ್ನಿಯಾದ ಅಂಜನಾದೇವಿಯ ಗರ್ಭದಲ್ಲಿ ಈಶ್ವರ ಪ್ರಣೀತ ವಾಯುದೇವನ ವರಪ್ರಸಾದದಿಂದ ಜನಿಸಿದ ನನ್ನನ್ನು ಆಂಜನೇಯನೆಂತಲೂ ಹನುಮಂತನೆಂತಲೂ ಮಾರುತಿಯಿಂದಲೂ ಕರೆಯುವರು. ಪ್ರಭು, ಇಲ್ಲೇ ಸಮೀಪದಲ್ಲಿ ನನ್ನ ಒಡೆಯನಾದ ಸುಗ್ರೀವರಾಜನಿರುವನು. ತಾವು ಅಲ್ಲಿಗೆ ದಯ ಮಾಡಿಸಿದರೆ ಆತನಿಗೂ ತಮಗೂ ಸಖ್ಯ ಮಾಡಿಸುವೆನು. ಮಾರುತಿ, ಮಾರ್ಗಾಯಸದಿಂದ ಬಹಳ ಬಳಲಿ ಬಂದಿದ್ದೇವೆ. ಆದ್ದರಿಂದ ನಿಮ್ಮ ಸುಗ್ರೀವರಾಜನನ್ನು ಇಲ್ಲಿಯೇ ಬರಮಾಡು. ಮಹದಾಗ್ನಿ ಪ್ರಭು, ಮಹದಾಗ್ನಿ. ಸುಗ್ರೀವರಾಜ, ಬೇಗ ಬಾ, ಬೇಗ ಬಾ. ಬಂದನು, ಬಂದನು.
ಒಡೆಯ, ಬಂದಿರುವರು ಶತ್ರು ಪಕ್ಷದವರಲ್ಲ, ನಮ್ಮನ್ನು ಉದ್ಧರಿಸಲು ಜಗದೊಡೆಯರಾದ ರಾಮಲಕ್ಷ್ಮಣರು ಬಂದಿರುವರು. ನೀನು ಬಂದವರಲ್ಲಿ ಶರಣಾಗತನಾಗು, ನಮ್ಮ ವಂಶವೇ ಪಾವನವಾಗುವುದು. ಹಾಗಾದರೆ ಹಾಗೆ ಮಾಡೋಣವೆ. ಹಾಗೆ ಮಾಡೋಣ. ರಾಮಚಂದ್ರ ಪ್ರಭು ನಮಸ್ಕರಿಸುವನು ಪ್ರಭು. ಸುಗ್ರೀವರಾಜ ನಿನಗೆ ಮಂಗಳವಾಗು. ಸುಗ್ರೀವರಾಜ ಪ್ರಭು, ಈ ಪ್ರಾಂತ್ಯ ಯಾವುದು? ಇಲ್ಲಿ ನೀನು ವಾಸ ಮಾಡಲು ಕಾರಣವೇನು? ಪ್ರಭು, ಕಿಷ್ಕಿಂಧಾಧಿಪತಿಯಾದ ವಾಲಿಯು ನಾನು ಅಣ್ಣ ತಮ್ಮಂದಿರು. ಒಂದು ದಿನ ದುಂದುಭಿ ಎಂಬ ರಾಕ್ಷಸನು ನಮ್ಮಣ್ಣನಾದ ವಾಲಿಯ ಮೇಲೆ ಯುದ್ಧಕ್ಕೆ ಬರಲು ಅವರೀರ್ವರು ಘೋರವಾದ ಯುದ್ಧವನ್ನು ಮಾಡುತ್ತಾ ಒಂದು ಗುಹೆಯನ್ನು ಪ್ರವೇಶಿಸಿದರು. ನಾನು ಸಹ ಅವರನ್ನು ಹಿಂಬಾಲಿಸಿದೆನು. ಅನೇಕ ದಿನಗಳಾದರೂ ಆ ಗುಹೆಯಿಂದ ಹೊರಕ್ಕೆ ಬಾರಲೇ ಇಲ್ಲ. ಮತ್ತೊಂದು ದಿನ ಆ ಗುಹೆಯೊಳಗಿನಿಂದ ಬರುವ ಕೀವು ರಕ್ತವನ್ನು ನೋಡಿ ನಾನು ಭ್ರಾಂತನಾಗಿ ಆ ರಕ್ಕಸನು ವಾಲಿಯನ್ನು ಸಂಹರಿಸಿರಬಹುದೆಂದು ತಿಳಿದು ಆ ಗುಹೆಯ ಬಾಗಿಲಿಗೆ ಒಂದು ದೊಡ್ಡದಾದ ಬಂಡೆಯನ್ನು ಚಾಚಿ ಅನಂತರ ಕಿಷ್ಕಿಂಧೆಗೆ ಬಂದು ರಾಜ್ಯಭಾರ ಮಾಡಿಕೊಂಡಿದ್ದೆನು. ಎಷ್ಟೋ ದಿನಗಳು ಉರುಳಿದ ಮೇಲೆ ವಾಲಿಯು ಆ ದುಂದುಬಿಯನ್ನು ಕೊಂದು ಅನಂತರ ಗುಹೆಯ ಬಾಗಿಲಿಗೆ ಬಂದು ನಾನಿಲ್ಲದಿರುವುದನ್ನು ನೋಡಿ ನನ್ನನ್ನು ಭ್ರಾತೃದ್ರೋಹಿ ಎಂದು ತಿಳಿದು ನನ್ನನ್ನು ಕೊಲ್ಲಲು ಉದ್ಯುಕ್ತನಾದನು ಪ್ರಭು. ನಾನು ಆತನ ಕೈಗೆ ಸಿಗದೆ ಈ ಭೂಮಂಡಲವನ್ನೆಲ್ಲ ಸಂಚರಿಸಿ ಈ ಮತಂಗಮುನಿಗಳ ಆಶ್ರಮದಲ್ಲಿ ಆಶಯದಾತನಾಗಿರುವನು ಪ್ರಭು. ಆದರೆ ಆ ವಾಲಿಯು ಇಲ್ಲಿಗೆ ಬರಲಾರನು ಪ್ರಭು. ಏಕೆ ಆತನು ಬರದಿರಲು ಕಾರಣವೇನು? ಏತಕ್ಕೆಂದರೆ ದುಂದುಬಿಯನ್ನು ಕೊಂದು ಅವನ ಕಳೆ ಬರಹಗಳನ್ನು ಮತಂಗ ಮುನಿಗಳ ಆಶ್ರಮಕ್ಕೆ ಎಸೆಯಲು ಮುನಿಗಳು ಕುಪಿತರಾಗಿ ಯಾರು ಈ ಅಕೃತ್ಯವನ್ನು ಎಸಗಿದವರು? ಅಂತಹವರು ಇಲ್ಲಿಗೆ ಬಂದರೆ ಅವರ ಶಿರಸ್ಸು ಸಹಸ್ರ ಓಳಾಗಲಿ ಎಂದು ಶಾಪವಿತ್ತಿರುವರು ಪ್ರಭು. ಆದ್ದರಿಂದ ಆತನು ಇಲ್ಲಿಗೆ ಬರಲಾರನು ಪ್ರಭು. ಅಲ್ಲದೆ ನನ್ನ ಪತ್ನಿಯನ್ನೂ ಸಹ ಅಪಹರಿಸಿರುವನು ಪ್ರಭು, ಅಪಹರಿಸಿರುವನು. ಹಾಗಾದರೆ ಆತನು ಶಿಕ್ಷಾರ್ಹನೇ ಸರಿ. ಕರೇ ವಾಲಿಯನ್ನು, ಆತನನ್ನು ಸಂಹರಿಸಿ ಕಿಷ್ಕಿಂಧ ರಾಜ್ಯ ಪಟ್ಟವನ್ನು ನೀನು ಕಟ್ಟುತ್ತೇನೆ. ನೀನು ಸೀತಾನ್ವೇಷಣೆ ಕಾರ್ಯದಲ್ಲಿ ನನಗೆ ಸಹಾಯಕನಾಗಬೇಕು. ಪ್ರಭು, ಆತನು ನಿನ್ನೇನು ಸಾಮಾನ್ಯನೆಂದು ತಿಳಿದಿರುವರ? ಆತನನ್ನು ಸಂಹರಿಸಬೇಕಾದರೆ ಅದೋ ಅಲ್ಲಿ ಕಾಣುವ ಸಪ್ತ ಸಾಲು ವೃಕ್ಷಗಳನ್ನು ಯಾರು ಒಂದೇ ಒಂದು ಬಾಣದಿಂದ ಛೇದಿಸುವರೋ ಅವರೇ ಅವನನ್ನು ಸಂಹರಿಸುವರೆಂದು ಮತಂಗ ಮುನಿಗಳ ಶಾಪವಿರುವುದು. ಆದರೆ ಪ್ರಭು, ಇದನ್ನು ಪರೀಕ್ಷೆ ಎಂದು ಭಾವಿಸಬಾರದು. ಪ್ರಭು, ಪರೀಕ್ಷಿಸಿದ ಮಾತ್ರಕ್ಕೆ ಪರಾಕ್ರಮಕ್ಕೆ ಎಡೆಯುಂಟಿ. ನೋಡು, ಈಗ ನನ್ನ ಮನಸ್ಸಿಗೆ ಬಹಳ ಸಂತೋಷವಾಯಿತು ಪ್ರಭು. ಹಾಗಾದರೆ ಆ ವಾಲಿಯನ್ನು ಯುದ್ಧಕ್ಕೆ ಕರೆಯಲೇ ಪ್ರಭು? ಕರೇ ವಾಲಿಯನ್ನು, ತಮ್ಮ ಅಪ್ಪಣೆಯಂತೆಯೇ ಆಗಲಿ. ಸಿದ್ಧನಾಗು, ಬಾರೋ ಬಾರೋ, ನಿನ್ನ ಪೌರುಷವನ್ನು ನೋಡಿಯೇ ತೀರುತ್ತೇನೆ, ನೋಡಿಯೇ ತೀರುತ್ತೇವೆ. ಬೇಗ ಮಾರೋ, ಬೇಗ ಮಾರೋ. ಈ ಅಮಿತ ಪರಾಕ್ರಮಶಾಲಿ ವಾಲಿಯನ್ನು ಯುದ್ಧಕ್ಕೆ ಪ್ರಜಾತ್ರ ಮಮನಾರೋ? ಸಹೋದರ ಸುಗ್ರೀವ, ನನ್ನಿಂದ ತಲೆಮರೆಸಿಕೊಂಡು ಅಲಿಯುತ್ತಿದ್ದ ನೀನು ನನ್ನನ್ನು ಯುದ್ಧಕ್ಕೆ ಆಹ್ವಾನಿಸುತ್ತಿರುವೇನು? ಸಿದ್ಧನಾಗೋ, ಯಾವ ಯುದ್ಧವನ್ನು ಮಾಡುವೆ? ಮೊದಲು ಕಥಾ ಯುದ್ಧವನ್ನೇ ಮಾಡು. ಸಿದ್ಧನಾಗೋ, ನೋಡುತ್ತೇನೆ ನಿನ್ನ ಪೌರುಷವನ್ನು.
ಸಹೋದರ ಎಂಬ ಅಭಿಮಾನದಿಂದ ಉಳಿಸಿರಿ. ಎಲ್ಲಿಯಾದ್ರೂ ಬದುಕಿಕೋ ಆಂಜನೇಯ. ಆಂಜನೇಯ ಎಲ್ಲಿರುವೆ ಮಾರುತಿ? ಆಂಜನೇಯ ಒಡೆಯ, ಒಡೆಯ ಪೆಟ್ಟೈತೆ, ಮುಟ್ಟಬೇಡ ಆಂಜನೇಯ, ಮುಟ್ಟಬೇಡ. ಆ ರಾಮಲಕ್ಷ್ಮಣರ ಸಹವಾಸವೇ ಬೇಡ. ಅವರು ಯಾವ ಮಾರ್ಗದಲ್ಲಿ ಬಂದರೋ ಅವರನ್ನು ಹಾಗೇ ಕಳಿಸಿಬಿಡು. ನನ್ನ ಪ್ರಾಣವು ಉಳಿದಿದ್ದೇ ಪುಣ್ಯ. ಇಲ್ಲ ಒಡೆಯ, ಉಳಿದಿದ್ದೇ ಪುಣ್ಯ. ಇಲ್ಲ, ಇದರಲ್ಲಿ ಏನು ವಿಚಾರವಿರಬೇಕೆಂದು ತೋರುವುದು. ಬರಲಿ, ವಿಚಾರಿಸೋಣ. ಇಲ್ಲ ಅಂಜನೇಯ. ಪ್ರಭು, ಈ ವಿಷಮ ಪರೀಕ್ಷೆ ಏನು ಸ್ವಾಮಿ? ಸುಗ್ರೀವರಾಜ, ಪ್ರಭು ನಿಮ್ಮಿಬ್ಬರ ಮುಖಗಳು ಒಂದೇ ರೀತಿ ಇದ್ದದ್ದರಿಂದ ಬಾಣ ಪ್ರಯೋಗ ಮಾಡಲು ಸಾಧ್ಯವಾಗಲಿಲ್ಲ. ಲಕ್ಷ್ಮಣ, ಈ ಮಾಲೆ ಏನು? ಈಗ ಕರೆಯ ವಾಲಿಯನ್ನು. ಆಂಜನೇಯ, ಲಕ್ಷ್ಮಣ, ಸ್ವಾಮಿ, ಈ ಮಾಲೆಯನ್ನು ಧರಿಸಿದ ತಕ್ಷಣ ನನಗೊಂದು ನವ ಚೈತನ್ಯವೇ ಉಂಟಾಗುತ್ತಿರುವುದು. ಮಾರುತಿ, ಈಗ ಭಾರತದೊಡನೆ ಯುದ್ಧಕ್ಕೆ. ಮೊದಲು ವಾಲಿಯೊಡನೆ ಯುದ್ಧ ಮಾಡಿ ಗೆಲ್ಲೋ, ನಂತರ ನೋಡೋಣ. ಹೌದಲ್ಲವೇ? ನನ್ನ ಬುದ್ಧಿಗೇನು ಮಂಕು ಕವಿದೆ ಇದೆ? ವಿಜಯ ಮಾಲೆಯೇ ಸರಿ, ಕರೆ ವಾಲಿಯನ್ನು ಯುದ್ಧಕ್ಕೆ. ಹೌದಲ್ಲವೇ? ಈಗ ಸ್ವಲ್ಪ ಹೊತ್ತಿನಲ್ಲಿ ಎದ್ದೆನೆಂದು ಹಿರಿ ಹಿರಿ ಇಗ್ಗುತ್ತಿರುವೆ ಅಲ್ಲವೇ? ಬಾರೋ. ನೀವು ಅಂತ ಪೌರುಷವಂತನೇ ಆಗಿದ್ದರೆ ಆಗಿದ್ದರೆ ಬಾರೋ, ಬಾರೋ, ಬಾರೋ. ಈಗ ಬಂದು ನನ್ನೊಡನೆ ಯುದ್ಧಕ್ಕೆ ಸಿದ್ಧನಾಗು. ಈಗ ಯುದ್ಧಕ್ಕೆ ಸಿದ್ಧನಾಗು. ಎಲ್ಲಿರುವೆ? ಇದೀಗ ತಾನೇ ನನ್ನಿಂದ ಪೆಟ್ಟುಗಳನ್ನು ತಿನ್ನಲಾಗದೆ ಅಂಗಲಾಚಿ ಬೇಡಿಕೊಳ್ಳುತ್ತಿದ್ದ ನನ್ನ ಸಹೋದರನು ಪುನಃ ನನ್ನನ್ನು ಯುದ್ಧಕ್ಕೆ ಆಹ್ವಾನಿಸಿದ್ರುವನೆಂದರೆ ಈತನಿಗಾರೋ ಬೆಂಬಲಿಗರ ಸಹಾಯವಿರಲೇಬೇಕು. ಇರಲಿ, ಇವನನ್ನು ಯಮನಾಲಯ ಕಳಿಸಿ ನಂತರ ಅವರನ್ನು ವಿಚಾರಿಸಿದ್ರಾಯಿತು. ಆ ನಿನ್ನ ಬೆಂಬಲಿಗರಿಗೆ ಈ ಅಮಿತ ಪರಾಕ್ರಮಶಾಲಿ ವಾಲಿಯ ಪರಾಕ್ರಮ ಅರಿವನ್ನು ಮೂಡಿಸಿರುವೇನು? ಏ ವಾಲಿ, ಮೊದಲು ಈ ಸುಗ್ರೀವನನ್ನು ಜಯಿಸು, ಅನಂತರ ಅನಂತರ ನನ್ನ ಬೆಂಬಲಿಗರ ವಿಚಾರ. ಯಾವ ಯುದ್ಧವನ್ನು ಮಾಡುವೆ? ಈಗ ಮಲ್ಲ ಯುದ್ಧವನ್ನೇ ಮಾಡೋಣ. ಸಿದ್ಧನಾಗು, ಸಿದ್ಧನಾಗು. ಮೋಸದ ಯುದ್ಧವನ್ನು ಎಲ್ಲಿಂದ ಕಲಿತೆ? ಸುಗ್ರೀವ ಯಾರು? ಮರೆಯಲ್ಲಿ ನಿಂತು ನನ್ನ ಬೆನ್ನ ಹಿಂದಿನಿಂದ ನನ್ನ ಮೇಲೆ ಬಹಳ ಪ್ರಯೋಗ ಮಾಡಿದವರ ನೀವು ನಿಜವಾಗಿಯೂ ವೀರರಾಗಿದ್ದರೆ ಬಂದಿರಲಿ. ನಮಗೆ ನಾನು ದಶರಥ ಪುತ್ರ ಶ್ರೀರಾಮಚಂದ್ರ. ದಶರಥ ಪುತ್ರ ಶ್ರೀರಾಮಚಂದ್ರ,
ಈ ರೀತಿ ಮರೆಯಲ್ಲಿ ನಿಂತು ನನ್ನ ಬೆನ್ನ ಹಿಂದಿನಿಂದ ನನ್ನ ಮೇಲೆ ಬಾಣ ಪ್ರಯೋಗ ಮಾಡಲು ನಾನು ನಿನಗೆ ಮಾಡಿದ ಅಪರಾಧವಾದ್ರೆ ಏನು? ಸಹೋದರನ ಪತ್ನಿಯನ್ನು ಅಪಹರಿಸೋದು ಅಪರಾಧವಲ್ಲವೇ? ಕಪಿಗಳಿಗೆ ವಾವೆ ಬೆರೆಸಗಳಿಲ್ಲವೆಂಬ ಅಲ್ಪ ವಿಚಾರವೂ ನಿನಗೆ ತಿಳಿದೆ. ಅಲ್ಲದೆ ನನ್ನಿಂದ ತಲೆಮರೆಸಿಕೊಂಡಿದ್ದ ಈ ನನ್ನ ಸಹೋದರನು ಹುಡುಕುವುದಕ್ಕಾಗಿ ಆಕೆಯನ್ನು ನನ್ನ ವಶದಲ್ಲಿರಿಸಿಕೊಂಡಿದ್ದೇನೆ ವಿನಃ ಅನ್ಯತಾ ಅಲ್ಲ. ಆದರೆ ಈತನು ಆಕೆಯನ್ನು ಹುಡುಕಿಕೊಂಡು ಬರಲೇ ಇಲ್ಲ, ತಲೆಮರೆಸಿಕೊಂಡಿದ್ದನು. ಈ ದಿನ ನಿಮ್ಮ ಬೆಂಬಲಿಗರಾಗಿ ನಿಮ್ಮ ಬೆಂಬಲದಿಂದ ಬಂದಿರುವನು. ಅದಿರಲಿ, ಈ ನನ್ನ ಸಹೋದರಿಗೂ ನಿಮಗೂ ಸಖ್ಯವಾದುದಾದರೂ ಹೇಗೆ? ದಶಕಂಠ ರಾವಣನು ನನ್ನ ಪತ್ನಿ ಸೀತಾಮಾತೆಯ ಸೀತೆಯನ್ನು ಅಪಹರಿಸಿರುವನು. ಆದ್ದರಿಂದ ಅವರನ್ನು ಹುಡುಕಲು ಸಹಾಯ ಮಾಡಲು ಮಾಡುವೆನೆಂದು ನನ್ನ ಜೊತೆ ಸಖ್ಯ ಬೆಳೆಸಿದನು. ಏನು ಮಾದೆಯನ್ನು ದಶಕಂಠನು ಅಪಹರಿಸಿರುವನೇ? ವಿಚಾರವನ್ನು ತಿಳಿಸಿದ್ದರೆ ಕ್ಷಣಾರ್ಧದಲ್ಲಿ ಅವನನ್ನು ಈ ನನ್ನ ಲಾಂಗೂಲದಿಂದ ಹಿಂಗು ಮುಂಗಟ್ಟು ಕಟ್ಟಿ ತಂದು ನಿನ್ನ ಪಾದದ ಮೇಲೆ ಕೆಡುತ್ತಿದ್ದನ್ನು ಲಾಭ. ವಾಲಿ, ಈ ಕಾರ್ಯವು ಈ ನನ್ನ ಸಹೋದರಿಂದ ಸಾಧ್ಯವಾಗುವುದೇ? ವಾಲಿ, ಈಗಲೂ ನೀನು ಬದುಕಬೇಕೆಂಬ ಇಚ್ಛೆ ಇದ್ರೆ ಹೇಳು, ನನ್ನ ಬಾಣವನ್ನು ಉಪಸಂಹಾರ ಮಾಡಿಕೊಳ್ಳುತ್ತೇನೆ. ಬೇಡ ಪ್ರಭು, ರಾಮನಿಗೆ ಒಂದೇ ಮಾತು, ಒಂದೇ ಬಾಣ. ನನಗೆ ನನ್ನ ತಪ್ಪಿನ ಅರಿವಾಗಿದ್ದು ನಾನು ಮಾಡಿರುವ ಪಾಪಕ್ಕೆ ತಕ್ಕ ಪ್ರಾಯಶ್ಚಿತವಾಗಿರುವುದು. ಸಹೋದರ ಸುಗ್ರೀವ, ಉಗ್ರಜ, ಸೀತಾನ್ವೇಷಣ ಕಾಲದಲ್ಲಿ ರಾಮಚಂದ್ರನಿಗೆ ಸಹಾಯಕನಾಗು. ಈ ನನ್ನ ಕುಳ್ಳಲ್ಲಿರುವ ಇಂದ್ರದಾರವನ್ನು ನೀನು ತೆಗೆದರಿಸು. ಪ್ರಭು, ನಿನ್ನಲ್ಲಿ ನನ್ನದೊಂದು ನೀನು ಬಂದನೆ. ಅದೇನು ಹೇಳುವಾರಿ? ನನ್ನ ಪತ್ನಿಯನ್ನು, ನನ್ನ ಸುಕುಮಾರನಾದ ಅಂಗದನನ್ನು ಕಾಪಾಡುವ ಭಾರವು ನಿಮ್ಮದಾಗಿರುವುದು. ನೀನು ಅಂಗದರ ವಿಚಾರದಲ್ಲಿ ಯೋಚಿಸಬೇಡ, ಅದನ್ನು ಸುಗ್ರೀವರಾಜನು ನೋಡಿಕೊಳ್ಳುತ್ತಾನೆ. ಪ್ರಭು, ವಾಲಿಯು ಮರಣಿಸುತ್ತಿರುವ ವಾರ್ತೆಯನ್ನು ಕೇಳಿ ಅಂಗದ ಕುಮಾರನು ಗೋಳಾಡುತ್ತಾ ಇತ್ತಲೇ ಬರುತ್ತಿರುವನು. ಅಗ್ರಜ, ಜನಕ, ಅಗ್ರಜ, ಜನಕ, ಅಗ್ರಜ, ನನ್ನನ್ನು ಬಿಟ್ಟು ಸ್ವರ್ಗವಾಸಿಯಾದೆಯ? ಅಯ್ಯೋ ಅಯ್ಯೋ ದೇವ, ನನ್ನ ಜನಕನನ್ನು ಯಾವ ಅಪರಾಧಕ್ಕಾಗಿ ಸಂಹರಿಸಿದೆ? ಅಂಗದ, ನಿನ್ನ ತಂದೆಯ ಮಾಡಿದ ಅಪರಾಧಕ್ಕೆ ತಕ್ಕ ಶಿಕ್ಷೆಯನ್ನು ಅನುಭವಿಸಿದೆ. ನೀನು ಚಿಂತಿಸಬೇಡ. ಲಕ್ಷ್ಮಣ, ಅಗ್ರಜ, ಸುಗ್ರೀವರಾಜ, ಪ್ರಭು, ನಿಮ್ಮ ಅಣ್ಣನ ಅಂತ್ಯಕ್ರಿಯೆಗಳನ್ನು ಮುಗಿಸು. ಲಕ್ಷ್ಮಣ, ಅಗ್ರಜ, ನಾನು ಪ್ರಪ್ರವೇಶ ಮಾಡುವುದಿಲ್ಲವಾದ್ದರಿಂದ ನೀನು ಕೃಷಿಕೆಯೊಂದಿಗೆ ತೆರಳಿ. ಸುಗ್ರೀವರಾಜನಿಗೆ ರಾಜ್ಯಾಭಿಷೇಕವನ್ನು, ಅಂಗದ ಕುಮಾರನಿಗೆ ಯುವರಾಜ ಅಭಿಷೇಕವನ್ನು ಮಾಡಿ ಹಿಂತಿರುಗಿ ಬಾ. ಹಾಗೆ ಆಗಲಿಲ್ಲ. ಜಯ ಜಯ ರಾಮ ಹರಿ, ಜಯ ಜಯ ಸೀತ ಹರಿ, ಜಯ ಜಯ ರಾಮ ಹರಿ, ಒಡೆಯಾಗಿ ನಮ್ಮ ಕಷ್ಟಗಳೆಲ್ಲವೂ ಪರಿಹಾರವಾದವು. ಅಂಗದ ಕುಮಾರ, ಒಡೆಯ, ನಡೆಯಿರಿ. ಸ್ವಾಮಿ ಕಾರ್ಯದಲ್ಲಿ ಎಲ್ಲರೂ ಹಾಗೆ
ಸಭೆಯೊಳು ಅರಗಲುವ ಮುರಿದು ಸಯಕರ ಸಭೆಯೊಳು ಅರಗಲುವ ಮುರಿದು ಸೀತೆಯ ಬರಿಸಿದ ರಾಮರೇ ಸೀತೆಯ ಬರಿಸಿದ ಬಿದ್ದೆಯೋ ಅಥವಾ ಆತ್ಮಹತ್ಯೆ ಮಾಡಿಕೊಂಡೆಯೋ ಒಂದೂ ತಿಳಿಯುತ್ತಿಲ್ಲವಲ್ಲ ಲಕ್ಷ್ಮಣ. ಅಗ್ರಜ, ವಾಲಿಯ ವಧೆಯಾಗಿ ವರ್ಷಕಾಲ ಕಳೆದರು, ಇನ್ನೂ ಸೀತಾನ್ವೇಷಣೆ ಕಾರ್ಯದಲ್ಲಿ ತೊಡಗಲಿಲ್ಲ. ಹೋಗಿ ಸುಗ್ರೀವನನ್ನು ಎಚ್ಚರಿಸಿ ಬಾ. ಹಾಗೆ ಆಗಲಿ ಅಗ್ರಜ. ಹೋಗುವೆ ನಾಂ ಜವದೊಳ ಗಜ, ಈಗಲೇ ಸುಗ್ರೀವನಡೆಗೆ ಹೋಗುವೆ ನಾಂ ಜವದೊಳ ಗಜ.
ಮಾಡಿದ ಉಪಕಾರಗಳನ್ನು ನೋಡದ ಮದಾಂತಿಗಳು ಮಾಡಿದ ಉಪಕಾರಗಳನ್ನು ನೋಡದೆ ಮದಾಂತಿಗಳು ಕೂಡಿ ಬೆರೆಯುತ್ತಲೇ ತುರುಳರ ನರನ ಬಲದಳು ತುರುಳರ ನರನ ಬಲದಳು ಪರಿ ಪರಿ ವಿಧದಲ್ಲಿ ಸಿಕ್ಕಿದ ಹೋಗುವೆ ನಾವು ಯಾವದೊಳ್ಳ ಜಜ ಈಗಲೇ ಸುಗ್ರೀವ ನಡೆಗೆ ಹೋಗುವೆ ನಾವು ಯಾವದೊಳ್ಳ ಜಜ ಯಾಕೆ ಪಡ ಕಬ್ಬಿ ಕುಲವನೆಲ್ಲ ಕಡಿದು ಕೊಳೆಯೊಳಗಿಡುವೆ ಎಡುವೆನ ಸುಗ್ರೀವನ ಎಡುವೆನ ಕೊಡುವೆ ವಾಲಿಯು ವಧೆಯಾಗಿ ವರ್ಷ ಕಾಲ ಕಳೆದರು ಪಾನಮುಕ್ತನಾಗಿರುವ ಸುಗ್ರೀವನನ್ನು ಕೊಂದು ಧ್ವಂಸ ಮಾಡಿಬಿಡುವೆನು ಏತಕ್ಕೆ ಕೋಪಿಸುವೆ ಏತಕ್ಕೆ ಕೋಪಿಸುವೆ ರಾಮಾನುಜನೇ ಪರಿ ಏತಕ್ಕೆ ಕೋಪಿಸುವೆ ಭೀತರದೆಂಬೋಳು ಬರುತ್ತೀರೆ ಊರು ತರ ಕವಿ ಬಾಲ ಸರಿಸಕ್ಕೆ ಬರುತ್ತೀರೆ ಊರು ತರ ಕವಿ ಬಾಲ ಸರಿಸಕ್ಕೆ ಬರುತ್ತೀರೆ ಊರು ತರ ಕವಿ ಬಾಲ ಸರಿಸಕ್ಕೆ ಬರುತ್ತೀರಿ ಗುರು ತರ ಕಪಿಬಲ ಅರುಜದಿಂದಲ್ಲಿ ಪರಮ ಪುರುಜ ತೊರೆದೆ ಹದನ ಶಿರದಿ ಧರಿಸಿ ಪುರುಷ ತೊರೆದೆ ಹದನ ಶಿರದಿ ಹರಿಸಿ ಎರೆಯುತ ದರೆಯೊಳಗಿರುವವು ನಿರುತ್ತದೆ ಎರೆಯುತ ದರೆಯೊಳಗಿರುವೆವು ನಿರುತ್ತದೆ ವರದ ಶರದ ಸುತ ಏತಕ್ಕೆ ಕೋಪಿಸುವೆ ರಾಮಾನುಜನೇ ಪರಿ ಏತಕ್ಕೆ ಕೋಪಿಸುವೆ ಲಕ್ಷ್ಮಣ ರಾಜೇಂದ್ರ ದೇವ ಲಕ್ಷ್ಮಣ ರಾಜೇಂದ್ರ ಮಳೆಗಾಲವಾದ್ದರಿಂದ ಚದುರಿ ಹೋಗಿದ್ದ ಕಪಿ ಸೈನ್ಯವನ್ನು ಒಟ್ಟುಗೂಡಿಸಲು ತಡವಾಯಿತು ನನ್ನನ್ನು ಕ್ಷಮಿಸಬೇಕು ಪ್ರಭು ಇಲ್ಲವೆಲ್ಲವೋ ಹಂಗದ ಆತನಿಗೆ ಬರಲು ನಾಚಿಕೆಯಾಗುವುದೆಂದು ನಿನ್ನನ್ನು ಕಳಿಸಿದನೇನು ಆ ನಿನ್ನ ಚಿಕ್ಕಪ್ಪ ಹೀಗೆ ಆದರೆ ವಾಲಿಗಾದ ಗತಿಯು ಆತನಿಗಾಗುವುದು ಎಚ್ಚರ ಜಾಗೃತೆಯಾಗಿ ಹಗ್ಗಜನ ಬಳಿಗೆ ಬರುವಂತೆ ತಿಳಿಸು ಅಪ್ಪಡೆ ಆಗಬಹುದು ಸಕಿ ಪಗಲಿದೆಯ್ಯಾ
ಕಮಲಮೂರ್ತಿ ಜಾನಕಿ ಪ್ರಾಣ ಸಖಿ ಅಗಲಿದೆಯ ಕಮಲಮೂರ್ತಿ ಜಾನಕಿ ಪಂಚವಟಿ ತಕ ಪುಣ್ಯ ರೂಪಿಣಿ ಗೋದಾನಂದಿತ ಹಂಸಗಮನಿ ಜಾನಕಿ ಪಂಚವಟಿ ತಕ ಪುಣ್ಯ ರೂಪಿಣಿ ಗೋದಾನಂದ ಹಂಸಗಮನಿ ಚಿತ್ರಕೂಟ ಸಂಚಾರಿಣಿ ತರುಣಿ ಅಗಲಿದೆಯ ಕಮಲಮೂರ್ತಿ ಜಾನಕಿ ಜನ್ನಯ್ಯ ಬಾಳಿದು ವಿಪಲ ಮನೋಹರೇ ನೀನಿಲ್ಲ ಜನ್ನಯ್ಯ ಬಾಳಿದು ವಿಪಲ ಚಿಂತಾ ಸಂಚಿತ ತಂತು ಜಾಲ ಸಂಚಿತ ತಂತು ಜಾಲ ವಿರಾಖವೇದನೆ ಸಹಿ ಸಲ ಸದಳ ಕಮಲಮೂರ್ತಿ ಜಾನಕಿ
ಒಂದು ಮಾತನ್ನಾದರೂ ಆಡಬಾರದೆ. ಸುಗ್ರೀವನನ್ನು ಎಚ್ಚರಿಸಲು ಹೋದ ಲಕ್ಷ್ಮಣನು ಇನ್ನೂ ಬಾರಲಿಲ್ಲ. ಕುಪಿತನಾಗಿ ಹೋದನು, ಅಲ್ಲಿ ಏನು ಅನಾಹುತ ನಡೆಸಿರುವನು ತಿಳಿಯದಲ್ಲ. ಅಗ್ರಜ ನಮಸ್ಕರಿಸುವೆನು. ಲಕ್ಷ್ಮಣ, ಸುಗ್ರೀವನೆಲ್ಲಿ? ಅದು ಅಗ್ರಜ, ಅಂಗದ ಕುಮಾರರು ಇತ್ತಲೇ ಬರುತ್ತಿರುವರು. ಮನ್ನಿಸೈ ಮಹಾನುಭಾವ ಸಣ್ಣ ತಾತು ಗುಣಾಕರ ಮನ್ನಿಸೈ ಮಹಾನುಭಾವ ಸಣ್ಣ ತಾತು ಗುಣಾಕರ ನಿನ್ನ ನಂಬಿದವರೊಳು ಕತಿ ನಿನ್ನ ತೋರ್ಬೋದು ಚಿತವೇ ನಿನ್ನ ನಂಬಿದವರೊಳು ಕತಿ ಎನ್ನು ತೋರ್ಬೋದು ಚಿತವೇ ಮನ್ನಿಸೈ ಮಹಾನುಭಾವ ಸನ್ನು ತಾನು ಗುಣಾಚರ ಕೆಂಡ ಕೋಪದಿಂತು ನೀನು ಕೆಂಡ ಮುಗುಳು ಜೈತರೆ ಕೆಂಡ ಕೋಪದಿಂತು ನೀನು ಕೆಂಡ ಮುಗುಳು ಜೈತರೆ ಕಂಡು ಬೆದರ್ವರು ಅಮರರು ಬೆದರ್ವರು ಅಮರರು ಬ್ರಹ್ಮಾಂಡ ಉಳಿಯುವುದೇ ಬೇಡೈ ಬ್ರಹ್ಮಾಂಡ ಉಳಿಯುವುದೇ ಬೇಡೈ ಮನ್ನಿಸೈ ಮಹಾನುಭಾವ ತನ್ನು ತಾನು ಗುಣಾಕರ ಮನವೇಂದ್ರ ನಿಂಬಳು ಉದ ತಿನ ದೇಯಲು ತೋರ್ಪರೆ ಮನವೇಂದ್ರ ನಿಂಬಳು ಉದ ತಿನ ದೇಯಲು ತೋರ್ಪರೆ ಮನ ಪ್ರಾಣ ಉಳಿಸಿ ಪೊರೆಯೋ ಜ್ಞಾನವೇಂದ್ರ ಅನುಭವಾಣಿ ಮನ್ನಿಸೈ ಮಹಾನುಭಾವ ಸಣ್ಣ ತಾನು ಗುಣಾಕರ ದೇವಾ
ರಾಮಚಂದ್ರ ಪ್ರಭು. ಮಳೆಗಾಲವಾದ ಪ್ರಯುಕ್ತ ಚದುರಿ ಹೋಗಿದ್ದ ಸೈನ್ಯವನ್ನು ಒಟ್ಟುಗೂಡಿಸಲು ತಡವಾಯಿತು. ನನ್ನನ್ನು ಕ್ಷಮಿಸಬೇಕು ಮಹಾಪ್ರಭು. ಅಂಗದ ಕುಮಾರ, ನಿಮ್ಮ ಚಿಕ್ಕಪ್ಪನಾದ ಸುಗ್ರೀವ ರಾಜನಲ್ಲಿ ಅದೋ ಇತ್ತ ಕಡೆಯೇ ಬರುತ್ತಿರುವ ಸೀತಾರಾಮ ಗೋಪಾವೇಕೆ ಭೂಪಾಯನ್ನಳು ಸೀತಾರಾಮ ಗೋಪಾವೇಕೆ ಭೂಪಾಯನ್ನಳು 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 ಹೊರೆ ಬಂದ ಬಗುತರು ಹೊರೆ ಕಾಯುವುದು ಚಿತವೇ ಹೊರೆ ಬಂದ ಬಗುತರು ಇಡಿ ಕಾರುವುದು ಚಿತವೇ ಮರೆ ಕಾಯ್ದ ನಿನ್ನ ಜಪ ಒಂದೇ ನನ್ನ ಜಾನ ಹೊರೆ ಕಾಯ್ದ ನಿನ್ನ ಜಪ ಒಂದೇ ನನ್ನ ಜಾನ ಸೀತಾರಾಮ ಗೋಪಾವೇಕೆ ಗೋಪಾಯನ್ನಳು ಗೋಪಾಯನ್ನಳು ಗೋಪಾಯನ್ನಳು. ರಾಮಚಂದ್ರ ಪ್ರಭು ನಮಸ್ಕರಿಸಿ. ಸುಗ್ರೀವ ರಾಜ ನಿನ್ನ ಮಂಗಳವಾಗಲಿ. ಅದರಲ್ಲಿ ನಿನ್ನ ಸಚಿವಶ್ರೇಷ್ಠನಾದ ಆಂಜನೇಯನಲ್ಲಿ ಪ್ರಭು ಅದೋ ವಾನರ ಸಮೇತನಾಗಿ ಇತ್ತಲೇ ಬರುತ್ತಿರುವನು ಪ್ರಭು, ಈ ಮಾರ್ಗವಾಗಿಯೇ ಬರುತ್ತಿರುವನು. ಮುನಿಯಾದ ಪಾಲಗನ ಯೋಗ ಶೀಲ ಮುನಿಯಾದ
ಸೋಕಾದೆ ಜುಹಾರಿ ಸೋಕಾದೆ ಜುಹಾರಿ ಪರಿವಾರಿ ರಘುತಮ ಮಂಗಳವಾಗಲಿ ಸುಗ್ರೀವರಾಜ. ಇನ್ನು ನಿನ್ನ ಕಪಿವೀರರಿಗೆ ಆಜ್ಞೆ ಮಾಡು. ತಮ್ಮ ಅಪ್ಪಣೆಯಂತೆ ಆಗಲಿ ಪ್ರಭು. ಆಂಜನೇಯ ಒಡೆಯ, ನೀನು ಗವಯ, ಅಂಗದ, ಗಂಧಮಾದನ, ಸುಷೇಣ, ಜಾಂಬುವಂತರೆ ಮೊದಲಾದ ಕಪಿವೀರರೊಡಗೂಡಿ ದಕ್ಷಿಣಾಭಿಮುಖವಾಗಿ ಹೊರಟು ವಿಂಧ್ಯ ಪರ್ವತವನ್ನು, ನರ್ಮದಾ ನದಿ ಪ್ರಾಂತ್ಯವನ್ನು ಹುಡುಕುತ್ತಾ ಅಗಸ್ತ್ಯಾಶ್ರಮವನ್ನು ಸೇರಿ ಅಲ್ಲಿ ಅವರ ಆಶೀರ್ವಾದವನ್ನು ಪಡೆದು ದಕ್ಷಿಣ ಸಮುದ್ರವನ್ನು ದಾಟಿ ಮುಂದಕ್ಕೆ ಹೋದರೆ ಅಲ್ಲಿ ಅಂಗಾರಿಕೆ ಎಂಬ ರಾಕ್ಷಸಿ ಇರುವಳು. ಅವಳಿಗೆ ಎದುರೆ ಮುಂದೆ ಹೋಗು, ಭೋಗವತಿ ನಗರವು ಸಿಕ್ಕುವುದು, ಅಲ್ಲಿಯೂ ಚೆನ್ನಾಗಿ ಹುಡುಕು. ಅಲ್ಲಿಂದ ಮುಂದಕ್ಕೆ ಹೋದರೆ ಪಿತೃಕೂಟವು ಸಿಗುವುದು, ಅಲ್ಲಿಯೂ ಚೆನ್ನಾಗಿ ಹುಡುಕು. ಆದರೆ ಆಂಜನೇಯ, ಅಲ್ಲಿಂದ ಮುಂದಕ್ಕೆ ಹೋಗಬೇಡ. ಏತಕ್ಕೆ ಒಡೆಯ? ಏತಕ್ಕೆಂದರೆ ಅಲ್ಲಿ ಸೂರ್ಯನ ರಶ್ಮಿಯೂ ಸಹ ಇರುವುದಿಲ್ಲ. ಹೀಗೆ ಹುಡುಕುತ್ತಾ ಒಂದು ಮಾಸದ ಅವಧಿಯೊಳಗಾಗಿ ಸೀತಾ ಮಾತೆಯವರ ಕುಶಲ ವಾರ್ತೆಯನ್ನು ಕಂಡುಹಿಡಿಯುವುದು ಅಲ್ಲದೆ ಆ ರಾವಣನ ನೆಲೆಯನ್ನು ಸಹ ತಿಳಿದುಕೊಂಡು ಬರಬೇಕು. ಅವಧಿ ಮುಗಿಯುವುದರೊಳಗಾಗಿ, ಅವಧಿ ಮೀರಿದ್ದಲ್ಲಿ ಎಲ್ಲ ಕಪಿವೀರರಿಗಾಗುವ ಶಿಕ್ಷೆಯು ನಿನಗೂ ಆಗುವುದು. ಅದು ಅಲ್ಲದೆ ಇದೇ ಸುಗ್ರೀವಾಜ್ಞೆ ಸೀತಾ ಮಾರುತಿ ಮಹದಾಜ್ಞೆ. ಸುಗ್ರೀವಾಜ್ಞೆಯಾದರೂ ಕಠಿಣ, ಬಹು ಕಠಿಣ. ಸುಗ್ರೀವರಾಜ ಪ್ರಭು, ಈ ನಾನಾ ದಿಕ್ಕುಗಳಿರತಕ್ಕ ವಿಷಯಗಳು ನಿನಗೆ ಹೇಗೆ ಪರಿಚಿತ? ಆ ವಾಲಿಯು ನನ್ನನ್ನು ಕೊಲ್ಲಲು ಬೆನ್ನಟ್ಟಿ ಬಂದಾಗ ನಾನು ಈ ಭೂಮಂಡಲವನ್ನೆಲ್ಲ ಸಂಚರಿಸಿ ನಾನಾ ದಿಕ್ಕುಗಳಲ್ಲಿನ ಅದ್ಭುತಗಳೆಲ್ಲವನ್ನೂ ತಿಳಿದುಕೊಂಡನು ಪ್ರಭು. ಆದರೆ ಸೀತಾನ್ವೇಷಣ ಕಾರ್ಯವು ಈ ಮಾರುತಿಯಿಂದಲೇ ಸಿದ್ಧಿಯಾಗುವುದೆಂದು ನನ್ನ ನಂಬಿಕೆ ಪ್ರಭು. ಮಾರುತಿ ಪ್ರಭು, ಈ ಕಾರ್ಯವು ನಿನ್ನಿಂದ ಸಾಧ್ಯ. ದೇವ, ಏನು ಹೇಳಿದೆ ಸ್ವಾಮಿ? ಶ್ರೀರಾಮನೆ ನಿನ್ನಯ ಕರುಣಾರಸ ವಿಲಸತ್ಕಟಾಕ್ಷಮ ವಂದಿರೆ ರಾಮನೆ ನಿನ್ನಯ ಶ್ರೀರಾಮ ಜಗದಾವಿರಾಮನೆ ನಿನ್ನಯ ಕರುಣಾರಸ ವಿಲಸತ್ಕಟಾಕ್ಷಮ ವಂದಿರೇ. ಕ್ಷಣದಾಯಿ ಆ ರಾವಣನ ಸನಮಡಿತು ಆರ ಜನಕ ಜಯ ಕುಶಲ ವಾರ್ತೆಯನ್ನು ತಂದೊಪ್ಪಿಸುವೆನೊಲವೆ ರಾಮ ರಾಘವ ದೇವ, ಏನು ಹೇಳಿದೆ ಸ್ವಾಮಿ? ಸದಾ ನಿಮ್ಮ ದಾಸನಾಗಿ ನಿಮ್ಮನ್ನೇ ನಂಬಿ ನಿಮ್ಮ ದಾಸನಾಗಿರುವ ನನ್ನನ್ನು ಹೋಗಿ ಬರಿವೆಯ ಎನ್ನಲೇಕೆ? ನಿಮ್ಮ ಕೃಪಕಟಾಕ್ಷವಿದ್ದಲ್ಲಿ ಇದು ಯಾವ ಮಹತ್ ಕಾರ್ಯ? ನಿಮ್ಮ ಅನುಗ್ರಹ ಆಶೀರ್ವಾದ ಹೊಂದಿದ್ದರೆ ಜಗನ್ಮಾತೆಯಾದ ಸೀತಾಮಾತೆಯನ್ನು ಹುಡುಕಿ ತರುವುದಲ್ಲದೆ ಆ ರಾವಣನ ಬಲಾಬಲಗಳನ್ನು ತಿಳಿದು ಬರುವೆನು ಅವಧಿ ಮುಗಿಯುವುದರೊಳಗಾಗಿ. ಆಂಜನೇಯ, ಸೀತೆಯನ್ನು ಕಂಡಾಗ ಅವಳನ್ನು ಗುರುತಿಸುವುದಕ್ಕಾಗಿ ಕೆಲವು ಕುರುಗಳನ್ನು ಹೇಳುವೆನು. ಬಾ, ಹೀಗೆ ಬಾ. ಅದು ಅಲ್ಲದೆ ಆ
ಕಾಸುರುತ್ತಾಂತವನ್ನು ಮರೆಯದೇ ತಿಳಿಸಬೇಕು. ತಿಳಿಯಿದೆ. ಹಾಗೆ ಆಗಲಿ ಪ್ರಭು. ಕಪಿವೀರರೇ, ಇಂದಿನ ಮೊದಲುಗೊಂಡು ಸೀತಾ ಮಾತೆಯ ದರ್ಶನವಾಗುವವರೆಗೂ ನಾನು ಯಾವುದೇ ಫಲಾಹಾರದಿಗಳನ್ನು ಭುಂಜಿಸುವುದಿಲ್ಲ. ಇದಕ್ಕೆ ಶ್ರೀರಾಮಚಂದ್ರನ ಪಾದವೇ ಸಾಕ್ಷಿ. ಒಡೆಯ ರಾಮಚಂದ್ರ ಮಾಹಿರ ಪರಮ ಕೃಪಾಣ ರಾಮಚಂದ್ರ ಸೀತಾರಾಮ.